நியாயமோ தைரியமோ ஒரு பொம்பளை புள்ளைக்கு இருந்துச்சு என்ன அந்த சாமி இறங்கி வந்து அவளுக்கு துணையா நிக்கும் ಎಂತ ಕೆಲಸ ಆಯ್ತು ಹೋಗ್ಲಿ ಅವ್ರು ಏನ್ ಹೇಳಿದ್ರು ಏನೇನೋ ಹೇಳಿದ್ರು ಕಣ ಆದ್ರೆ ನಂಗೇನು ಅರ್ಥನೇ ಆಗ್ಲಿಲ್ಲ ಆದ್ರೆ ತಾರಾಯಿ ಮನೆ ಸೊಸೆ ಆಗ್ತಾರೆ ಅಂತ ಅಂದ್ರು ಅದೊಂದೇ ನನ್ಗೆ ಅರ್ಥ ಆಗಿದ್ದು ಅದ್ ಸರಿ ಅವೇ ನನ್ನ ಮನೇಲಿ ನೋಡಿ ಅತ್ತೆ ಸಿಟ್ಟಾಗ್ಲಿಲ್ವಾ ಅಯ್ಯೋ ತುಂಬಾ ಸಿಟ್ ಮಾಡ್ಕೊಂಡ್ರು ಕಣ ಆದ್ರೆ ಅವ್ರಾಗವ್ರೇ ಅಲ್ವಾ ಬಂದಿದ್ದು ಏನು ಮಾಡಕ್ಕಾಗ್ಲಿಲ್ಲ ಅವೇನ್ ಕರ್ಕೊಂಡ್ ಬಂದಿದ್ಯಾರೋ ಅದ್ ಸರಿಯಾಗಿ ಗೊತ್ತಿಲ್ಲ ಕಣ ನಯನ ಅನ್ಸುತ್ತೆ ಎಲ್ಲ ಸಡನ್ ಆಗಿದ್ದು ನವೀನ ಇವಾಗ ಅವೇ ಬೇಕಂದ್ರೆ ಎಲ್ಲಿ ಸಿಗ್ತಾರೋ ಇದಕ್ಕೆಲ್ಲ ಉತ್ತರ ಕೊಡ್ಬೇಕಾಗಿರೋರ್ ಬಾವ ಒಬ್ರೆ ನಿನಗ ಅವೇ ನೋಡ್ಬೇಕು ಅನ್ಸಿದ್ರೆ ಬಾವು ನಿಡ್ಕೋ ಅವ್ರಂತೂ ಅವೇ ಕಾಲ್ ಇಡ್ಕೊಂಡವ್ರು ಬಿಡ್ಲೇ ಇಲ್ಲ ಏನೇನೋ ಕೇಳ್ತಿದ್ರು ಏನ್ ಮಾಡೋದು ಬಾ ಅಂತ ಕರೆದ್ರೆ ಹರಟೆ ಹೊಡ್ಕೊಂಡು ಕೂತಿದ್ದಾಳೆ ಈ ಕೊಳಗ್ ರಾಹುಲ್ ಯಜಮಾನ್ರು ಕರೀತಾ ಇದಾರೆ ಅಂತ ಹೇಗ್ ಹೇಳೋದು ಅಲ್ಲಿ ದೀಪಕ್ಕ ಬೇರೆ ಇದಾರೆ ಏನ್ ಮಾಡ್ಲಿ ಒಂದ್ ಲಿಸ್ಟ್ ಮಾಡ್ಬೇಕು ಕಣೆ ಮದ್ವೆಗೆ ಏನೇನ್ ತಗೋಬೇಕು ಅಂತ ಡ್ರೆಸ್ಸಿಗೆ ಮ್ಯಾಚ್ ಆಗೋ ತರ ಜುವೆಲ್ರಿ ತಗೋಬೇಕು ಮೇಕಪ್ ಸೆಟ್ ತಗೋಬೇಕು ಆಮೇಲೆ ಸ್ಯಾಂಡಲ್ಸ್ ತಗೋಬೇಕು ಮತ್ತಿನ್ನೇನ್ ತಗೊಳಕ್ಕಿರುತ್ತೆ ಇನ್ನೇನೇನು ನಾನು ಫೋನ್ ಮಾಡಿದ್ರೆ ಹೇಗೆ ಇಲ್ಲ ಮನೇಲೇ ಇತ್ಕೊಂಡು ಇಲ್ಲಿಂದ ಅಲ್ಲಿಗೆ ಹೇಗೆ ಫೋನ್ ಮಾಡೋದು ಆದ್ರೆ ಇನ್ನೇನ್ ಮಾಡಕ್ಕಾಗುತ್ತೆ ಈಗ ನನ್ ತಾರಾಗ್ ರಾಹುಲ್ ಯಜಮಾನ್ರು ಕರೀತಾ ಇದಾರೆ ಅಂತ ಹೇಳ್ದೆ ಹೋದ್ರೆ ತಾರಾ ಸರಿಯಾಗಿ ಸಿಗಾಕುತ್ತಾಳೆ ಹ ದೊಡ್ಡ ಕಷ್ಟ ಆಗುತ್ತೆ ಫೋನ್ ಮಾಡೋಣ ನಾವಿಬ್ರು ಸೂಟ್ ಆಗೋ ತರ ಡ್ರೆಸ್ ಹಾಕೋಬೇಕಲ್ವಾ ಅದಕ್ಕೆ ಮೊದ್ಲು ಅವರು ಸೂಟ್ ನ ತಗೊಳ್ಳಿ ಆಮೇಲೆ ನಾನು ಲೆಹಂಗಾ ತಗೋತೀನಿ ಬೇಡ ನನಗ್ ಚೆನ್ನಾಗಿರೋ ಲೆಹಂಗಾ ಸಿಗ್ಲಿಲ್ಲ ಅಂದ್ರೆ ನಾನೇ ಗ್ರ್ಯಾಂಡ್ ಆಗಿರೋ ಲೆಹಂಗಾ ತಗೋತೀನಿ ಅದಕ್ಕೆ ಸೂಟ್ ಆಗೋ ತರ ಅವರೇ ಡ್ರೆಸ್ ನ ತಗೊಳ್ಳಿ ಅಲ್ವಾ ಏನೋ ತಾರ ನಿನ್ ಇಷ್ಟ ಬಂದಾಗ ಮಾಡು ನಿನ್ ಕರ್ದಾಗ ನಾನ್ ಬರ್ತೀನಿ ಏನೇ ನಿನ್ ಗೋಳು ತಾರ ರಾಹುಲ್ ಯಜಮಾನ್ರು ಫೋನ್ ಮಾಡಿದ್ರು ಅವ್ರು ನಿನ್ನ ಹೊರಗೆ ಕರ್ಕೊಂಡು ಹೋಗ್ತಾರಂತೆ ನೀನ್ ಈಗ್ಲೇ ಅವ್ರ ರೂಮ್ ಹತ್ರ ಹೋಗ್ಬೇಕಂತೆ ಆಯ್ತು ರಾಹುಲ್ ಅದಕ್ಕೇನು ಬರ್ತೀನಿ ನನಗೂ ಇಲ್ಲಿ ಬೋರ್ ಆಗ್ತಾ ಇದೆ ಬನ್ನಿ ಹೋಗ್ ಬರೋಣ ರಾಹುಲ್ ಕಾಲ್ ಮಾಡಿದ್ರು ಹೊರಗ್ ಹೋಗ್ ಬರೋಣ ಅಂತ ಕರಿತಾ ಇದ್ದಾರೆ ಬರ್ತೀನಿ ಬಾಯ್ ಒಂದ್ ನಿಮಿಷ ತಾರ ನಾನು ಬರ್ತೀನಿ ಅಲ್ಲ ನಾವಿಬ್ರೆ ಹೋಗ್ ಬರೋಣ ಅಂತ ನೀವಿಬ್ರೆ ಹೋಗಿ ಆದ್ರೆ ನೀವಿಬ್ರು ಜೊತೆಯಾಗಿ ಹೋಗೋದನ್ನ ನನ್ ಕಣ್ಣಿಂದ ನೋಡ್ತೀನಿ ಸರಿನಾ ಬಾ ಏನೇ ಮಾಡ್ತಿದ್ಯಾ ಇಲ್ಲಿ ಏನಿಲ್ಲ ಅಮ್ಮ ಮಹಾನ್ ಸತ್ಯವಂತೆ ಅಂತಿದ್ದೆ ಈಗ ಯಾಕೆ ಸುಳ್ಳು ಹೇಳ್ತಾ ಇದೀಯಾ ಸುಮ್ಮನೆ ಇದ್ರೆ ಗುಮ್ಮನು ಗುದ್ದಲ್ಲ ಅಂತ ನೀನ್ ಸುಮ್ಮನೆ ಇದ್ರೆ ನಾನ್ ಸುಮ್ಮನೆ ಬಿಟ್ಬಿಡ್ತೀನಿ ಅಂತ ಅನ್ಕೊಂಡಿದ್ಯಾ ನಿನ್ನ ಆಟಗಳೆಲ್ಲ ನನಗೆ ಗೊತ್ತಾಗಿದೆ ಇಲ್ಲ ಅಮ್ಮ ನಾನು ತಪ್ಪು ಮಾಡಿಲ್ಲ ಸರಿ ಹಾಗಾದ್ರೆ ಅವ್ವೇ ನಮ್ಮ ಮನೆಗೆ ಯಾಕೆ ಕರ್ಕೊಂಡು ಬಂದೆ ನಿನ್ನ ಉದ್ದೇಶ ಏನು ಅದ್ರಲ್ಲಿ ನನ್ ತಪ್ಪಿಲ್ಲ ಅಮ್ಮ ಅವರೇ ಇಲ್ಲಿಗೆ ಬರ್ತಾ ಇದ್ರು ನನಗೆ ದಾರಿ ಗೊತ್ತಿಲ್ಲ ಕರ್ಕೊಂಡು ಹೋಗು ಅಂದ್ರು ನಾನು ಕರ್ಕೊಂಡು ಬಂದೆ ಅಷ್ಟೇ ಏಯ್ ಇದನ್ನ ನಾನು ನಂಬಬೇಕಾ ಇದಕ್ಕಿಂತ ಇನ್ನೇನೂ ಇಲ್ಲ ಅಮ್ಮ ಮುಚ್ಚೆ ಬಾಯಿ ಆ ತಾತ ಅವ್ವೇನ ನಮ್ಮನೆ ಕಳಿಸಿದಾನೆ ನೀನು ಕರ್ಕೊಂಡು ಬಂದಿದ್ಯಾ ಇದೇ ತಾನೇ ಸತ್ಯ ಇಲ್ಲ ಅಮ್ಮ ತಾತಗೆ ಅವ್ವೇ ನಿಮ್ಮ ಮನೆಗೆ ಬಂದಿರೋದೇ ಗೊತ್ತಿಲ್ಲ ಓಹ್ ಮತ್ತೆ ಸುಳ್ಳು ನಯನ ನೀನ್ ನಮ್ಮನೆಗ್ ಬರ್ತಿರೋದು ಮುಸ್ರೆ ತಿಕ್ಕೋದಿಕ್ಕೆ
ಕೆಲ್ಸ ಮಾಡೋದ್ ಬಿಟ್ಟು ಬೇರೇನೋ ಮಾಡ್ತಾ ಇದೀಯಾ? ಇಲ್ಲ ಅಮ್ಮ, ನನಗೆಲ್ಲ ಗೊತ್ತಿದೆ. ನೀನ್ ಮಾಡ್ತಾ ಇರೋ ಕೆಟ್ಟ ಕೆಲ್ಸ ಗೊತ್ತಾಗಿನೇ ರಾಹುಲ್ ನಿನ್ನ ದೂರ ಇಟ್ಟಿರೋದು. ಅಮ್ಮ, ನಾನ್ ಏನು ಮಾಡಿಲ್ಲ. ಆಯ್ತು, ಇನ್ನು ನಿನ್ ಹತ್ರ ನನಗ್ ಮಾತ್ ಬೇಕಾಗಿಲ್ಲ. ಇನ್ಮೇಲೆ ನೀನ್ ನನ್ ಮನೆ ಕೆಲ್ಸಕ್ ಬೇಕಾಗಿಲ್ಲ, ಹೋಗ್ತಾ ಇರು. ಹಾಗನ್ಬೇಡಿ ಅಮ್ಮ, ನಾನ್ ಏನು ಕೆಟ್ಟದ್ ಮಾಡಿಲ್ಲ. ಇನ್ನೇನ್ ಆಟ ಆಡಿದ್ರು ಅಷ್ಟೇ, ನೀನ್ ಇಲ್ಲಿ ಇರೋ ಹಾಗಿಲ್ಲ. ಯಾವುದೇ ಕಾರಣಕ್ಕೂ ಮತ್ತೆ ನನ್ ಮನೆಗ್ ಬರ್ಬೇಡ. ನಿನ್ ಮುಖ ನೋಡ್ತಿದ್ರೆ ನನಗ್ ಕೆಟ್ಟ ಹಿಂಸೆ ಆಗ್ತಿದೆ. ಮತ್ತೆ ನಿನ್ನ ಹಾಳಾದ ಮುಖನ ನನಗ್ ತೋರಿಸ್ಬೇಡ, ಹೊರಟೋಗು. ನೀನಾಗ್ ನೀನೇ ಹೋದ್ರೆ ಸರಿ, ಇಲ್ಲ ನಾನೇ ಕತ್ತ ಹಿಡ್ದು ಆಚೆ ದಬ್ಬೇಕಾಗತ್ತೆ. ಅಮ್ಮ, ನಾನೇನು ತಪ್ಪ ಮಾಡಿಲ್ಲ ಅಮ್ಮ, ದಯವಿಟ್ಟು ನನ್ನ ಕೆಲ್ಸದಿಂದ ಹೊರಗಾಕ್ಬಿಡಿ. ಅಮ್ಮ, ನೀವ್ ನನ್ನ ತಪ್ಪ ತಿಳ್ಕೊಂಡಿದ್ದೀರಾ? ನಾನ್ ಏನು ಮಾಡಿಲ್ಲ ಅಮ್ಮ. ಈಗ ನೀನ್ ಮಾಡಿರೋ ಕೆಲ್ಸಕ್ಕೆ ಪೊಲೀಸ್ನ ಕರೆಸ್ಬೇಕಾ ಅಥವಾ ಹೋಗ್ತೀಯಾ? ಅಮ್ಮ, ಮುಟ್ಬೇಡ, ಹೋಗು. ಹೊರಗಡೆ ಕರ್ಕೊಂಡು ಹೋಗ್ತೀಯಾ? ನಾನು ಅವ್ರನ್ನ ಮಾತ್ರ ಲವ್ ಮಾಡ್ತಾ ಇರೋದು, ಅವ್ರನ್ನ ಮಾತ್ರ ಮದುವೆ ಆಗೋದು. ಈ ಟೈಮಲ್ಲಿ ಡೈಲಾಗ್ ಬೇಕಿತ್ತಾ? ನೋಡು ದೀಪ, ಬೆಳಿಗ್ಗೆಯಿಂದ ಮನೇಲಿ ಏನೇನೋ ನಡೀತಾ ಇದೆ. ನಾನು ಮೆಂಟಲಿ ತುಂಬಾ ಡಿಸ್ಟರ್ಬ್ ಆಗಿದ್ದೀನಿ. ತಾರಾನ ಕರ್ಕೊಂಡು ಸ್ವಲ್ಪ ಹೊರಗಡೆ ಹೋಗೋಣ ಅಂತ ಕರೆದೆ. ಆಯ್ತಪ್ಪ, ನಾನೇನ್ ನಿಮ್ ಮಧ್ಯೆ ಬರಲ್ಲ ಬಿಡು. ಥ್ಯಾಂಕ್ಸ್. ನೋಡು ತಾರಾ, ನನ್ನ ಫ್ರೆಂಡು ತುಂಬಾ ಚೆನ್ನಾಗಿ ಮಾತಾಡ್ತಾ ಇದ್ದ, ಆದ್ರೆ ಯಾಕೋ ಇವತ್ತು ತುಂಬಾ ಡಿಸ್ಟರ್ಬ್ ಆಗಿದ್ದಾನೆ, ಅದಕ್ಕೆ ನಿನ್ ಜೊತೆ ಕಳಿಸ್ಕೊಡ್ತಾ ಇದ್ದೀನಿ. ನಿಮ್ಮಿಂದ ದೊಡ್ಡ ಉಪಕಾರ ಆಯ್ತು, ಥ್ಯಾಂಕ್ಸ್. ತಾವಿನ್ನು ಹೊರಡ್ಬೋದು. ಓ, ಕಿಂಡಲ್ಲ ದೀಪ, ಕೊಡಿಲಿ. ಸುಮ್ನೆ ಇರೋ, ಇಲ್ಲೇ ಇದ್ಕೊಂಡು ಇವಳಗ್ ಫೋನ್ ಮಾಡ್ತೀಯಾ? ಮಾಡ್ತೀನಿರು. ಅಯ್ಯಯ್ಯೋ, ನಯನ ನಂಬರ್ ಅಂತ ಗೊತ್ತಾಗ್ಬಿಡುತ್ತಾ? ಏನಪ್ಪ ಮಾಡೋದು? ಅವ್ರು ಮೊದ್ಲೇ ಡಿಸ್ಟರ್ಬ್ ಆಗಿದ್ದಾರೆ, ಅದಕ್ಕೆ ಹೊರಗೆ ಹೋಗೋಣ ಅಂತ ನನಗೆ ಕಾಲ್ ಮಾಡಿದ್ದಾರೆ. ಈ ಟೈಮಲ್ಲಿ ಇದೆಲ್ಲ ಬೇಕಾ? ಬನ್ನಿ ರಾಹುಲ್, ಹೋಗೋಣ. ಮೊದ್ಲು ನಯನ ತಾರನ್ ಕರೀತಾಳೆ, ಆದ್ರೆ ಇವಳು ಹೋಗಲ್ಲ. ಆಮೇಲೆ ಅವಳೇ ತಾರಂಗ್ ಫೋನ್ ಮಾಡ್ತಾಳೆ. ಇವಳು ನೋಡಿದ್ರೆ ರಾಹುಲ್ ಜೊತೆ ಮಾತಾಡ್ದಂಗ್ ಮಾತಾಡಿ ಇಲ್ಲಕ್ ಬರ್ತಾಳೆ, ಆದ್ರೆ ಇಲ್ಲ ಅವನ್ ನೋಡಿದ್ರೆ ನಾನೇ ತಾರನ್ ಫೋನ್ ಮಾಡಿದ್ದು ಅಂತಾನೆ. ಇವರಿಬ್ರು ಅಕ್ಕ ತಂಗಿರ್ ಸೇರ್ಕೊಂಡು ಏನೋ ನಡೆಸ್ತಾ ಇದಾರೆ. ಇಲ್ಲೇನೋ ರಾಹುಲ್ ಮೋಸ ನಡೀತಿದೆ ಅನ್ನಿಸ್ತಿದೆ, ಕಂಡಿಡಿಬೇಕಲ್ಲ. ನೀವು ಮೈಸೂರು ಪಾಕ್ ಬಿಸಾಕಿದ್ ನನಗೆ ತುಂಬಾ ಬೇಜಾರಾಗಿತ್ತು, ಆದ್ರೆ ಇವತ್ ನಯನ ಮಾಡಿದ ಕೆಲ್ಸಕ್ಕೆ ನನ್ಗ್ಯಾಕೋ. ಅದೇ ನಾನು ಹೇಳೋಣ ಅಂತ ಇದ್ದೆ, ಆ ಅವ್ವೇನ್ ಕಂಡ್ರೆ ಅತ್ತೆಗ್ ಆಗಲ್ಲ ಅಂತ ಗೊತ್ತಿದ್ರು ಕರ್ಕೊಂಬಂದ್ಲು ಅಂತ ತಾನೆ. ಅಲ್ಲ, ಈ ನಯನ ಬೇಡವದ್ದೇ ಮಾಡ್ತಾ ಇದಾರೆ ಅಂತ ನನಗ್ ಅನಿಸ್ತಾ ಇದೆ. ಇಲ್ಲ, ನಮ್ಮಕ್ಕ ಈಗೆಲ್ಲ ಇರ್ಲಿಲ್ಲ, ಇದ್ದಕ್ಕಿದ್ದಾಗೆ ಈಗೆಲ್ಲ ಆಡ್ತಾ ಇದ್ದಾಳೆ. ಏನೋ ಬೇಡವಾಗಿರೋದ್ನೇ ಮಾಡ್ತಾ ಇರ್ತಾಳೆ, ಮನೇಲೂ ಅಷ್ಟೇ, ಹೇಳ್ಕೊಂಡ್ರೆ ತಪ್ಪಾಗುತ್ತೆ. ಆದ್ರೆ ಅವಳು ತಪ್ಪ ತಪ್ಪಾಗಿ ನಡ್ಕೋತಾ ಇದ್ದಾಳೆ. ಹೌದಾ ಪಾಪ? ಪಾಪ ಅನ್ನೋದಕ್ಕೆ ಇಲ್ಲೇನು ಇಲ್ಲ. ಬೇಡ ಬಿಡಿ, ಹೇಳ್ಕೊಳಕ್ ಹೋದ್ರೆ ನಮ್ಮ ಮರ್ಯಾದೆನೆ ಕಮ್ಮಿ ಆಗುತ್ತೆ.
ಅದೇ ರಾಹುಲ್, ನಮ್ಮ ಮದ್ವೆ ಆದ್ಮೇಲೆ ಅವಳು ನಮ್ಮ ಮನೆ ಕೆಲ್ಸಕ್ಕೆ ಬರೋದ್ ಬೇಡ. ಮತ್ತೆ ಅವ್ರ ಜೀವನಕ್ಕೆ? ಅವಳಿಗ್ ಕಷ್ಟ ಆದ್ರೆ ಅವಳಿಗ್ ಕೊಡ್ತಾ ಇದ್ದಿದ್ ಪೇಮೆಂಟ್ ನ ಕೊಡಿ, ಅವಳ ಬದ್ಲಿಗೆ ಅವಳು ಮಾಡ್ತಿದ್ದ ಕೆಲ್ಸನೆಲ್ಲ ನಾನೇ ಮಾಡ್ತೀನಿ. ನಿಮ್ಮ ಅಕ್ಕ ಮಾಡ್ತಿದ್ ಕೆಲ್ಸ ನೀವ್ ಮಾಡ್ತೀರಾ? ತಪ್ಪೇನು? ಎಷ್ಟು ಜನ ಮದ್ವೆ ಆದ್ಮೇಲೆ ದುಡ್ದು ತಂದೆ ತಾಯಿಗ್ ತಂದ್ಕೊಡಲ್ಲ. ತಾರಾ, ನೀವು ಗ್ರೇಟ್ ಕಣ್ರಿ. ಮತ್ತೆ ಮದ್ವೆ ಆದ್ಮೇಲೆ ನಾನು ಆ ಮನೆಗೆ ಹೋಗಲ್ಲ. ನನಗೆ ಇಡೀ ಪ್ರಪಂಚ, ಬಂಧು ಬಳಗ ಎಲ್ಲ ನೀವೇ. ಯಾಕೋ ನನಗೆ ಅಕ್ಕ ಅಂದ್ರೆ ಭಯ ಆಗ್ತಿದೆ. ಇನ್ಮೇಲೆ ನಾನು ಅವಳ ಮಧ್ಯೆ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತೀನಿ. ನೀವು ಹಾಗೆ ಮಾಡಿ. ನಾವು ಅವಳಿಗೆ ಕೆಟ್ಟದ್ ಮಾಡೋದ್ ಬೇಡ, ಆದ್ರೆ ಅವಳಿಂದ ನಮಗೆ ಕೆಟ್ಟದಾಗದೆ ಇದ್ರೆ ಸಾಕು.